ಒಂದ್ ಹೆಣ್ಣಿಗೆ ಅಪ್ಪ ಅಮ್ಮನ ಪ್ರೀತಿ ಕಡಿಮೆ ಆದ್ರೂ ನೋವು ಸಹಿಸ್ಕೋತಾಳೆ. ಆದ್ರೆ ತಾನ್ ಕಟ್ಕೊಂಡಿರೋ ಗಂಡನ ಪ್ರೀತಿಯಲ್ಲಿ ವ್ಯತ್ಯಾಸ ಆದ್ರೆ ಸಹಿಸ್ಕೊಳಕ್ ಸಾಧ್ಯನೇ ಇಲ್ಲ. ನಿಜ ಅಲ್ವಾ? ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ತರ ಇನ್ನಷ್ಟು ವಿಡಿಯೋ ಪ್ರೋತ್ಸಾಹ ಕೊಡಲು ಫಾಲೋ ಮಾಡಿ ಫ್ರೆಂಡ್ಸ್. ಹೆಣ್ಣಿನ ಕಣ್ಣೀರನ್ನ ಯಾರು ಗಮನಿಸೋದಿಲ್ಲ, ಹೆಣ್ಣಿನ ನೋವನ್ನ ಯಾರು ಗುರುತಿಸೋದಿಲ್ಲ, ಹೆಣ್ಣಿನ ಕಷ್ಟಗಳನ್ನ ಯಾರು ತೀರ್ಸೋದಿಲ್ಲ. ಆದ್ರೆ ಹೆಣ್ಣಿನ ತಪ್ಪಗಳನ್ನ ಹುಡುಕೋದ್ರಲ್ಲಿ ಮಾತ್ರ ನಾ ಮುಂದೆ ನೀ ಮುಂದೆ ಅಂತ ತುಂಬಾ ಜನ ಬರ್ತಾರೆ. ಇದು ಹೆಣ್ಣಿನ ಜೀವನ. ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ ಹೆಣ್ಣಿನ ಕಷ್ಟನ. ತವ್ರ ಮನೆಯಿಂದ ಬಂಗಾರ ತಾರೋ ಹೆಣ್ಣಿಗಿಂತ ಸಂಸ್ಕಾರ ತಾರೋ ಹೆಣ್ಣಿಗೆ ಬೆಲೆ ಕೊಡ್ರಿ. ಯಾಕಂದ್ರೆ ಬಂಗಾರಕ್ಕೆ ಬೆಲೆ ಕಟ್ಬೋದು, ಸಂಸ್ಕಾರಕ್ಕಲ್ಲ. ನನ್ನ ಮಾತು ಇಷ್ಟ ಆದರೆ 5 ಜನಕ್ಕೆ ಶೇರ್ ಮಾಡಿರಿ, ಫ್ರೆಂಡ್ಸ್ ಹಂಗೆ ಲೈಕ್ ಮಾಡಿರಿ, ಫಾಲೋ ಮಾಡೋದು ಮರಿಬೇಡ. ಕಟ್ಕೊಂಡು ಹೆಂಡ್ತಿನ ವಸ್ತುವಾಗಿ ನೋಡ್ಬೇಡಿ, ವ್ಯಕ್ತಿಯಾಗಿ ನೋಡಿ. ನಮ್ಮ ಮನೆ ಕೆಲಸದವಳಲ್ಲ, ಆದ್ರೂ ಎಲ್ಲ ಮಾಡ್ತಾಳೆ. ತುಂಬಾ ಅಹಂಕಾರದಿಂದ ಹೇಳ್ತೀವಿ ನಾವ್ ಇಲ್ದೋದ್ರೆ ನೀವು ಬದುಕಕ್ಕಾಗಲ್ಲ ಅಂತ. ಆ ತರ ಅವಳು ಒಂದೇ ಒಂದ್ಸರಿ ಯೋಚನೆ ಮಾಡಿದ್ರೆ ನಮ್ ಜೀವನವಿಡೀ ನರಕ ಮಾಡೋ ಶಕ್ತಿ ಅವಳಿಗಿರುತ್ತೆ. ಏನಂತೀರಾ? ಕಾಮೆಂಟ್ ಮಾಡಿ. ಹೆಂಡತಿ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಗಂಡ ಬೈದ ಒಡ್ದ ಅಂತ ತವ್ರ ಮನೆಗೆ ಹೋಗ್ಬಾರ್ದು. ಗಂಡನಿಗೆ ತಿರುಗಿಸಿ 2 ಬಿಟ್ಟು ಸಂಜೆ ಊಟಕ್ಕೆ ಏನ್ ಮಾಡ್ಲಿ ಬಂಗಾರ ಅಂತ ಕೇಳೋ ಆಗಿರ್ಬೇಕು. ಅವರು ನಿಜವಾದ ದಂಪತಿಗಳು ಅಂತಂದ್ರೆ ಏನಂತೀರಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ತಂದೆಯ ಮಾತು ಕೇಳಿದಂತ ಮಗ, ಅಣ್ಣನ ಮಾತು ಕೇಳಿದಂತ ತಮ್ಮ, ಗಂಡನ ಮಾತು ಕೇಳಿದಂತ ಹೆಂಡತಿ. ಹಾಳಾಗಿರೋದು ಇತಿಹಾಸದಲ್ಲಿ ಇಲ್ಲ ಅಂತ. ಫ್ರೆಂಡ್ಸ್, ನೀವೇನು ಹೇಳ್ತೀರಾ? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, 10 ಜನಕ್ಕೆ ಶೇರ್ ಮಾಡಿ. ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇಲ್ಲವೇ ಇಲ್ಲ ಅನ್ನುವರು ಮದುವೆ ಆದ ತಕ್ಷಣ ಹೇಗೆ ನಿಮ್ಮ ಅತ್ತೆ ತುಂಬಾ ಕೆಟ್ಟವಳಾಗಿ ಕಾಣಿಸ್ತಾಳೆ? ಹೆಣ್ಣು ಮಕ್ಳಿಗಷ್ಟೇ ತಾಯಿ ಅನ್ನೋ ಪ್ರೀತಿ ಅಲ್ಲ, ಗಂಡು ಮಕ್ಳಿಗೂ ತಾಯಿ ಅನ್ನೋ ಪ್ರೀತಿ ಇರುತ್ತಲ್ವಾ? ಕಮೆಂಟ್ ಮಾಡಿ, ಶೇರ್ ಮಾಡಿ. ಗಂಡನಿಗೆ ಜವಾಬ್ದಾರಿಗಳು ಹೆಚ್ಚಾದ್ಮೇಲೆ ಹೆಂಡತಿಗೆ ಈ ತರ ಅನ್ಸೋದು ಸಹಜ. ನಮ್ಮೇಲೆ ಪ್ರೀತಿ ಕಮ್ಮಿ ಆಯ್ತು ಅಂತ ನಿಮ್ಮೇಲೆ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಜವಾಬ್ದಾರಿಗಳು ಹೆಚ್ಚಿಗಾಗಿರ್ತವೆ, ನೀವು ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ವಿಡಿಯೋ ಇಷ್ಟವಾದ್ರೆ 4 ಜನಕ್ಕೆ ಶೇರ್ ಮಾಡಿ. ನಮ್ ಕಾಲ ಬಿಡು, ಮಗ ಹೆಂಗೋ ಮದ್ವೆ ಆಗೋಗ್ತಾ ಇತ್ತು. ಈ ಕಾಲದಲ್ಲಿ ಬಡವರ ಮಕ್ಳಿಗೆ ಮದ್ವೆ ಆಗೋದು ತುಂಬಾ ಕಷ್ಟ. ಇದೇ ಮಗ. ಬೆಂಗಳೂರಲ್ಲಿ ಒಂದು ಸೈಟು, ದೊಡ್ಡ ಬಿಲ್ಡಿಂಗು, ಚಿನ್ನ ಕಾರ್ ಎಲ್ಲ ಇದ್ರೇನೆ ಇಲ್ಲ. ಗೌರ್ಮೆಂಟ್ ಕೆಲಸ ಇರಬೇಕು, ಚೆನ್ನಾಗಿ ದುಡಿ ಮಗ.